Welcome, my dear students. In this session, we are going to discuss the unit 5, heat and temperature. Heat and temperature. See, in this chapter, in the previous session, we are discussed about anomalous expansion of water and about gases la and isothermal processes. Let us take a view. In the previous session, we are discussed about gases la, right? What is meant by gas la? Gas la in the sense, the law which relates the pressure, volume and temperature of the gas in a equation is known as gas laws. Gas laws in the sense, the equation is PV is equal to nRT. PV is equal to nRT, which represents the ideal gas equation, and also what is this meant by ideal gas? Ideal gas antandre, the gas which obeys the equation PV is equal to nRT. PV is equal to nRT ano equation na holds good maduvanta gases na naveno anta karithivi ideal gas anta kariyodu. See, pressure product of pressure and volume should be equal to product of gas constant and temperature. This is what we known as ideal gas equation. So the next thing is, what is the description of this PV is equal to nRT? That is, P stands for pressure of a gas, V stands for volume of a gas, and N stands for number of moles of a gas. Then R and T represents gas constant and temperature of a gas. See, here we are discussed about gas laws, not for in particular liquid laws or solid laws. It is because the gases which obey various different properties in the presence of pressure and volume with respect to the temperature. Keep it in mind, gases alli pressure matte volume variations with respect to temperature tumba changes agutte compared to solids and liquids. So that's why we are defining the gas laws and we are giving the equation PV is equal to nRT. So the next thing is isothermal process. What is meant by this isothermal process? Isothermal process in the sense, the process in which it is a thermodynamic process in which the temperature of the system remains constant. Isothermal process alli enagta irutte, iso andre same athwa constant anta, thermal stands for temperature. In a thermodynamic process, the temperature remains the same, the temperature remains constant is known as isothermal process. So the next thing is the heat transfer in and out of the surrounding. See, here example, now we on the syringe na syringe gotide alva. So this syringe na boil maadi use maartare syringes galna. So haga heat maduvaga alli en maartare, temperature on constant temperature around 300 degree Celsius alli ಇಟ್ಟಿರ್ತಾರೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಆ ವಾಟರು 100 degree Celsius ಅಲ್ಲಿ ಇರುತ್ತೆ ಅಂತ. ಸೊ ಅವಾಗ ಅದೇನಾಗ್ತಿರುತ್ತೆ, ಅದು ಹೀಟ್ ಆಗ್ತಾ ಇದ್ದಾಗೆ ಅದು ಹೀಟ್ ಆಯ್ತಾ ಆಯ್ತಾ ಸ್ಟೀಮ್ ಏನಾಗ್ತಾ ಹೋಗುತ್ತೆ, ಅಟ್ಮಾಸ್ಫಿಯರಿಗೆ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಸೊ ದಿಸ್ ಈಸ್ ವಾಟ್ ವಿ ಕಾಲ್ಡ್ ಐಸೋಥರ್ಮಲ್ ಪ್ರೊಸೆಸ್. ಐಸೋಥರ್ಮಲ್ ಪ್ರೊಸೆಸ್ಸಲ್ಲಿ ಏನಾಗಬೇಕು, ಹೀಟ್ ಆ್ಯಂಡ್ ಪ್ರೆಷರ್ ಅದೇನಾಗ್ತಾ ಇರೋದು, ಸಿಸ್ಟಮ್ ಆ್ಯಂಡ್ ಸರೌಂಡಿಂಗ್ಸ್ಗೆ ಎನರ್ಜಿ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ದ ಹೀಟ್ transfer in and out of the system, in and out of the system ge the heat going to be transferred. So the next thing is, it is a slow process. Isothermal process is a slow process and it doesn't going to take a suddenly andre isothermal process sudden agagala, it takes a too much of time to do so. So that's why idakke another example enu antandre, melting point of ice. ಮೆಲ್ಟಿಂಗ್ ಆಫ್ ಐಸ್, ಈಗ ಒಂದು ಐಸ್ ಕ್ಯೂಬ್ನ ಇಟ್ಟಿರ್ತೀವಿ, ಅಟ್ಮಾಸ್ಫಿಯರಲ್ಲೂ ಕಾನ್ಸ್ಟೆಂಟ್ ಟೆಂಪ್ರೇಚರೇ ಇರುತ್ತೆ ಅಲ್ವಾ. ಈಗ ರೂಮ್ ಟೆಂಪ್ರೇಚರ್ ಒಂದು 24 degree Celsius ಇತ್ತು ಅಂತಂದರೆ ಆ ಟೆಂಪ್ರೇಚರ್ ಏನಾಗಿರುತ್ತೆ, ಕಾನ್ಸ್ಟೆಂಟೇ ಇರುತ್ತೆ. ಬಟ್
द ईस् गोयिंग टू मेल्ट सडनली ऐनके अरे देर इस ए डिफ्रेंस इन द टेमप्रेचर फ्रीजरल टेमप्रेचर तुम कूल मिनिमम टेमप्रेचर औट सैड बंद तक टेमप्रेचर इनक्रीज आयु एंड आलो टेमप्रेचर इनक्रीज नावेमती कॉन्स्टेंट टेमप्रेचर को बट आता होते ईसु मेल्ट आगता होते सो दिस इज वॉट वी कॉल आइसोथर्मल प्रोसेस आइसोथर्मल प्रोसेस अरे स्लोली इट गोयिंग टू चेंजेस ऑफ फेज अरे आइसोथर्मल प्रोसेस इज अ स्लो प्रोसेस एंड आलो द टेमप्रेचर ऑफ द टेमप्रेचर ऑफ द सिस्टम इज कॉन्स्टेंट एंड आलो हीट एंड एनर्जी इज गोयिंग टू एक्सचेंज इन बिटवीन द सिस्टम एंड द सराउंडिंग्स दिस इज वॉट वी कॉल आइसोथर्मल प्रोसेस दिस आर द थिंग्स ऑल अबाउट द previous session, right? In this session, we are going to discuss the another things. So, isothermal process, the next thing is another process very important regarding this, that is adiabatic process. Adiabatic process. So, what is mean by this adiabatic process? Andre, iro process alli there are two different kinds isothermal process matte adiabatic process isothermal process alli enagutte there is a transfer of heat exchange between system and the surroundings andre thermodynamic process alli eradu process ide different types one isothermal process and adiabatic process isothermal process anta andre temperature remains constant In the case of adiabatic process, temperature is not constant. See, and also isothermal process is a slow expansion. And the isothermal process is a slow process. Adiabatic process is a sudden expansion takes place. Sudden expansion in the sense adiabatic process is a process in which takes place in the suddenly. It takes less time to do the work. So these are the things about adiabatic process just write down the definition in adiabatic process is a thermodynamic process it is a adiabatic process it is a thermodynamic process thermodynamic process in which no heat transfer into or out of the system andre there is no heat transfer in between in and out of the system in and out of the system there is no heat transferred this is what we called adiabatic process so in an adiabatic process In this process, the work done andre alli in energy transfer agala system matte surroundings madhya annadadre the enagutte energy adu the energy is transferred only in the form of energy transferred only as work. only as work okay in this process energy is transferred only as work so this is all about adiabatic process and it is a rapid process andre isothermal process alla enagutte it is a slow process but adiabatic process it is a very rapid process in this rapid process there is not enough time for the transfer of energy as the heat to takes place in the exchange the
to the system. So this is about the adiabatic process. Arthagide alva? See, adiabatic process antandre it is a kind of a thermodynamic process in which isothermal process alli en heltivi adru opposite no heat transfer in and out of the system. Isothermally transfer heat into in and out of the system, and in this process energy is transferred only as work. Andre aa energy en aagta irutte system matte surroundings ke heat exchange aagodilla antandre aa heat energy ena convert aagta irutte only as work done. So adiabatic process, it is a rapid process. So the next thing is example. Adiabatic process ge example eno antandre cycles of heat engine. Cycles of heat engine, heat engines galalli, turbines galalli, allella en aagta irutte mechanical energy work aagi convert aagta irutte. So that's what the example for the adiabatic process. Adiabatic process ge example enagutte heat to work aagi convert aagta irbeku, matte adu sudden process aagirbeku. ಅದನ್ನು ನಾವು ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಅಂತ ಕರೆಯೋದು. ಸೊ ದಿಸ್ ಆರ್ ದ ಥಿಂಗ್ಸ್ ರಿಗಾರ್ಡಿಂಗ್ ದ ಅಡಿಯಾಬ್ಯಾಟಿಕ್ ಪ್ರೋಸೆಸ್. ಸೈಕಲ್ಸ್ ಆಫ್ ಹೀಟ್ ಇಂಜಿನ್ ಅಂತ ಅಂದರೆ ಹೀಟ್ ಇಂಜಿನಲ್ಲೂ ಅಷ್ಟೇ, ಹೀಟ್ ಇಂಜಿನಲ್ಲಿ ಏನಾಗ್ತಾ ಇರುತ್ತೆ ಮೆಕ್ಯಾನಿಕಲ್ ಎನರ್ಜಿ ವರ್ಕ್ ಆಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ದೆರ್ ಇಸ್ ನೋ ಎಕ್ಸ್ಚೇಂಜ್ ಆಫ್ ಹೀಟ್ ಬಿಟ್ವೀನ್ ಸಿಸ್ಟಮ್ ಆ್ಯಂಡ್ ದ ಸರೌಂಡಿಂಗ್ಸ್. ಸಿಸ್ಟಮ್ ಮತ್ತು ಸರೌಂಡಿಂಗ್ಸ್ ಮಧ್ಯೆ ಹೀಟು ಎಕ್ಸ್ಚೇಂಜ್ ಆಗ್ತಾ ಇರೋದಿಲ್ಲ. ಸೊ ದಿಸ್ ಈಸ್ ಅಬೌಟ್ ಸೈಕಲ್ಸ್ ಆಫ್ ಹೀಟ್ ಇಂಜಿನ್. ಸೊ ದ ನೆಕ್ಸ್ಟ್ ಥಿಂಗ್ ಈಸ್ modes of heat transfer. Next concept, mode of heat transfer. And then how the heat is going to transfer from one body to another body, one system in the another system ಗೆ ಹೇಗೆ ಹೀಟ್ ಟ್ರಾನ್ಸ್ಫರ್ ಆಗುತ್ತೆ, ಯಾವ್ಯಾವ ಪ್ರೋಸೆಸ್ ಮೂಲಕ ಟ್ರಾನ್ಸ್ಫರ್ ಆಗುತ್ತೆ ಅಂತ. ಸೊ ದ ಹೀಟ್ ಟ್ರಾನ್ಸ್ಫರ್ಡ್ ಫ್ರಮ್ ಒನ್ ಸಿಸ್ಟಮ್ ಟು ಅನದರ್ ಸಿಸ್ಟಮ್, ದ ಹೀಟ್ ಪ್ರೊಪಗೇಟೆಡ್ ಬೈ ದ ತ್ರೀ ಮೇಜರ್ ಪ್ರೋಸೆಸ್. ಹೀಟ್ ಈಸ್ ಟ್ರಾನ್ಸ್ಫರ್ಡ್, heat is transferred by three distinct processes. What are those antandre process? They are, see, vis antandre they are anta. Okay, first one is conduction. ಕಂಡಕ್ಷನ್ ಅಂದರೆ ಏನು? ಈಗ ಎಕ್ಸಾಂಪಲ್, ಗ್ಯಾಸ್ ಮೇಲೆ ಒಂದು ಬೌಲ್ ಇಟ್ಟಿರ್ತೀರ, ಆಯಿತಾ? ಆ ಬೌಲ್ ಮೇಲೆ ಇನ್ನೊಂದು ಯಾವುದಾದ್ರೂ ಒಂದು ಸ್ಪೂನ್ ಇಟ್ಟಿರ್ತೀರ, ಓಕೆ? ಸೊ ಆ ಸ್ಪೂನ್ ಕೂಡ ಈಗ ನಾವು ಕೆಳಗಡೆ ಬೌಲ್ ಹೀಟಾಗಿದೆ ಅಂತ ಅಂದರೆ ಅದ್ರ ಮೇಲ್ಗಡೆ ಇರೋವಂಥ ಅದ್ರ ಮೇಲೆ ಕವರ್ ಮಾಡಿದರೆ ಆ ಪ್ಲೇಟ್ ಕೂಡ ಸುಡ್ತಾ ಇರುತ್ತೆ, ಆ್ಯಂಡ್ ಆಲ್ಸೋ ಅದ್ರ ಮೇಲೆ ಸ್ಪೂನ್ ಏನಾದರೂ ಇಟ್ಟಿದ್ರೆ ಅದು ಕೂಡ ಹೀಟಪ್ ಆಗಿರುತ್ತೆ. ಏನಕ್ಕೆ ಹಾಗಾಗುತ್ತೆ? ಇಟ್ ಈಸ್ ಡ್ಯೂ ಟು ಕಂಡಕ್ಷನ್. ಕಂಡಕ್ಷನ್ ಅಂತ ಅಂದರೆ ದರ್ ಇಸ್ ಅ ಟ್ರಾನ್ಸ್ಫರ್ ಆಫ್ ಹೀಟ್ ಫ್ರಮ್ ಒನ್ ಪಾಯಿಂಟ್ ಟು ದ ಅನದರ್ ಪಾಯಿಂಟ್ ಥ್ರೂ ದ ಸಬ್ಸ್ಟೆನ್ಸ್ ವಿತೌಟ್ ದ ಆ್ಯಕ್ಚುಯಲ್ ಪಾರ್ಟಿಕಲ್ ಆಫ್ ದ ಮೋಷನ್. ಅಲ್ಲೇನಾಗ್ತಾ ಇರುತ್ತೆ, ಒನ್ ಬಾಡಿ ಟು ಅನದರ್ ಬಾಡಿ ಟೆಂಪ್ರೇಚರು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಎಲ್ಲಿ ಲೋ ಟೆಂಪ್ರೇಚರ್ ಇರುತ್ತೆ, ಎಲ್ಲಿ ಹೈ ಟೆಂಪ್ರೇಚರ್ ಇರುತ್ತೆ, ಹೈ ಟೆಂಪ್ರೇಚರಿಂದ ಲೋ ಟೆಂಪ್ರೇಚರ್ ಕಡೆಗೆ ಟೆಂಪ್ರೇಚರು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ದಿಸ್ ಈಸ್ ವಾಟ್ ವಿ ಕಾಲ್ ಕಂಡಕ್ಷನ್. ದ ಪ್ರೋಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಹೀಟ್ ಫ್ರಮ್ ಒನ್ ಬಾಡಿ from one point to another in contact with the substance. ಅಂತಂದರೆ ಒಂದು ಬಾಡಿಯಿಂದ ಇನ್ನೊಂದು ಬಾಡಿಗೆ ಆ ಸಬ್ಸ್ಟೆನ್ಸ್ ಕಾಂಟ್ಯಾಕ್ಟಲ್ಲಿ ಇದ್ದರೆ ಆವಾಗ ನಮಗೆ ಹೀಟ್ ಟ್ರಾನ್ಸ್ಫರ್ ಆಗುತ್ತೆ ಡ್ಯೂ ಟು ಟೆಂಪ್ರೇಚರ್ ಗ್ರೇಡಿಯಂಟ್.
temperature gradient. Temperature gradient andre enilla, there is a temperature difference anta. Andre iga example illi navu heat maartta idivi anta andre ishtu matra heat aagbekalva. ಇಲ್ಲಿ ಹೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ನೀವು ಇಲ್ಲಿ ಮುಟ್ಟಿದ್ರೆ ಹೇಗೆ ಸುಡುತ್ತೋ ಹಾಗೆ ಈ ಎಡ್ಜಲ್ಲಿ ಕೂಡ ಸುಡುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ಸೊ ಏನಕ್ಕೆ ಹೇಗೆ ಸುಡುತ್ತೆ ಅಂತಂದರೆ ಇಟ್ ಈಸ್ ಡ್ಯೂ ಟು ಟೆಂಪ್ರೇಚರ್ ಗ್ರೇಡಿಯಂಟ್. ಇಲ್ಲಿ ನಾವು ಹೀಟ್ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಟೆಂಪ್ರೇಚರ್ ಯಾವಾಗಲೂ ಏನಾಗುತ್ತೆ, ಹೀಟು ಜಾಸ್ತಿ ಟೆಂಪ್ರೇಚರಿಂದ ಲೋಯರ್ ಟೆಂಪ್ರೇಚರ್ ಕಡೆಗೆ ಟೆಂಪ್ರೇಚರು ಫ್ಲೋ ಆಗುತ್ತೆ. ಓಕೆ, ಹೀಟು ಫ್ಲೋ ಆಗುತ್ತೆ. ಸೊ ದಿಸ್ ಪ್ರೋಸೆಸ್ ಈಸ್ ನೋನ್ ಆಸ್ ಕಂಡಕ್ಷನ್. The process of transfer of heat from one point to another point in contact with a substance due to temperature gradient is called conduction. Idakke innond definition, the process of transfer of heat from one point to another, from one point to another in contact with the one point to another in contact with the substance due to temperature gradient on the other. In the next one, no, through the substances one point to another through the substance through a substance to the substance without actual motion of a particle, without actual motion of the particles, motion of the particles of a substance. Okay, substances. See, the process of transfer of heat from one point to another through the substance without actual motion of a particle of a substance. Actual motion of a particle, ali particle actual motion of a particle illa anta heltidivi. Andre contact alli idre actual motion of a particle irbekalva anta nimge doubt barbodu. Andre ಈಗ ನಾವು ಇಲ್ಲಿ ಮಾತ್ರ ಹೀಟ್ ಮಾಡ್ತಾ ಇರ್ತೀವಿ, ಇದರಲ್ಲಿರೋ ಪಾರ್ಟಿಕಲ್ಸ್ ಎಕ್ಸ್ಚೇಂಜ್ ಆಗಲ್ಲ. ಇಲ್ಲಿರೋ ಪಾರ್ಟಿಕಲ್ಸ್ ಇವು ಹೀಗೆ ಇರುತ್ತೆ, ಬಟ್ ಇದರ ಹೀಟಪ್ ಆಗಿ ಟೆಂಪ್ರೇಚರು ಫ್ಲೋ ಆಗುತ್ತೆ. ಅರ್ಥ ಆಗ್ತಿದೆಯಾ? ಈ ಇದರಲ್ಲಿರೋ ಅಂಥ ಪಾರ್ಟಿಕಲ್ಸ್, ಈಗ ನಾವು ಒಂದು ಮೆಟಲ್ಸ್ನ ಹೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಆ ಮೆಟಲ್ಲು ಹೀಟ್ ಆಗುತ್ತೆ, ಬಟ್ ಅದು ಮೆಟಲಲ್ಲಿರೋ ಪಾರ್ಟಿಕಲ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಆಗಲ್ಲ. ಗಾಟ್ ಇಟ್? ವಿಥೌಟ್ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್ ಆಫ್ ದ ಸಬ್ಸ್ಟೆನ್ಸ್ ದ ಟೆಂಪ್ರೇಚರ್ ಈಸ್ ಗೋಯಿಂಗ್ ಟು ಕಂಡಕ್ಟ್. ದಿಸ್ ಪ್ರೋಸೆಸ್ ಈಸ್ ವಾಟ್ ವಿ ಕಾಲ್ಡ್ ಕಂಡಕ್ಷನ್. ಇದಕ್ಕೆ ಎಕ್ಸಾಂಪಲ್ ಹೀಟ್ ಫ್ಲೋ ಅಲಾಂಗ್ ದ ರಾಡ್ ಬೈ ಕಂಡಕ್ಷನ್. ಅಂದರೆ ಈಗ ಒಂದು ರಾಡ್ ಇದೆ, ಆ ರಾಡ್ನ ನಾವು ಹೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಇಲ್ಲಿ ಹೀಟ್ ಆಗ್ತಾ ಇದೆ ಅದು ಅಂತ ಅಂದರೆ ಏನಾಗುತ್ತೆ, ಈ ರಾಡು ಕಂಪ್ಲೀಟ್ ಅದು ಹೀಟ್ ಆಗಿರುತ್ತೆ. ಸೊ ನಾವಿಲ್ಲಿ ಏನಾದರೂ ಮುಟ್ಟಿದ್ರೆ ಏನಾಗುತ್ತೆ, ದೇರ್ ಇಸ್ ಅ ಬರ್ನ್. ಹಾಟ್ ರಾಡ್ ಬರ್ನ್ಸ್ ದ ಹ್ಯಾಂಡ್, ಬರ್ನ್ಸ್ ಆ್ಯಂಡ್ ಬೈ ಕಂಡಕ್ಷನ್. This is the regarding the conduction process. What is meant by conduction? The process of transfer of heat from one point to another point in contact with the substance due to the temperature gradient. Temperature gradient andre meaning eno? Temperature difference anta. So idakke another definition, overall ki inno definition barkoli. Idu important definition, eradu same andre eradu meaning gotirbeku nimge. The process of transfer of heat from one point to another point through the substance without actual motion of a particle. Illiro anta particle enagala actually move agala, move agdene temperature difference in the ಹೀಟು ಕಂಡಕ್ಟ್ ಆದರೆ ಅದನ್ನು ನಾವು ಏನಂತ ಕರಿತೀವಿ, ಕಂಡಕ್ಷನ್ ಪ್ರೋಸೆಸ್ ಅಂತ ಕರೆಯೋದು.
So these are the things regarding the conduction process and also heat. ಈಗ ಎಕ್ಸಾಂಪಲ್ ನಿಮಗೆ ಹೀಟ್ ಕಂಡಕ್ಷನ್ ಅಂತ ಹೇಳಿದ್ವಿ ಅಂದರೆ ಇಲ್ಲಿ ಹೀಟ್ ಆಗ್ತಾ ಇದೆ ಅಂತಂದರೆ ಟೆಂಪ್ರೇಚರ್ ಹೀಟ್ ಕೊಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಏನಾಗ್ತಾ ಇರಬೇಕು ಇಲ್ಲಿ ಇಷ್ಟು ಪಾರ್ಟಿಕಲ್ಸ್ ಏನಾಗುತ್ತೆ ಅದು ಹೀಟ್ ಆಗುತ್ತೆ ಈ ಪಾರ್ಟಿಕಲ್ಸ್ ಈಟ್ ಆದಮೇಲೆ ಅಲ್ಲಿ ಏನಾಗ್ತಾ ಇರುತ್ತೆ ಟೆಂಪ್ರೇಚರು ಫ್ಲೋ ಆಗುತ್ತೆ ಇದೀಟ್ ಹಾಗಾಯಿತು ಟೆಂಪ್ರೇಚರು ಫ್ಲೋ ಆಗುತ್ತೆ ಈ ಪಾರ್ಟಿಕಲ್ಸ್ ಏನಾಗ್ತಾ ಹೋಗಲ್ಲ ಮೂವ್ ಆಗಲ್ಲ ಬಟ್ ಇದು ಸಾಲಿಡ್ ಕೇಸಲ್ಲಿ ಲಿಕ್ವಿಡ್ ಮತ್ತು ಗ್ಯಾಸ್ ಕೇಸಲ್ಲಿ ಏನಾಗುತ್ತೆ ಅದರಲ್ಲಿ ಮೂವ್ ಆಗುತ್ತೆ ನೀವು ಅಬ್ಸರ್ವ್ ಮಾಡಿರ್ಬೋದು ಈಗ ಒಂದು ಬೌಲಲ್ಲಿ ಹಾಟ್ ವಾಟರ್ ತಗೊಳ್ಳಿ ಆಯಿತಾ ಇದು ತುಂಬ ಹೊತ್ತು ಈಗ ನಾವು ಬಿಸಿ ಮಾಡಿ ಇಟ್ಟಿರ್ತೀವಿ ಬಿಸಿ ನೀರನ್ನ ಸೊ ದ ಹಾಟ್ ವಾಟರಲ್ಲಿ ಏನಾಗುತ್ತೆ ದ ಟೆಂಪ್ರೇಚರ್ ಆನ್ ದ ಸರ್ಫೇಸ್ ಆಫ್ ದ ವಾಟರ್ ಈಸ್ ಕೂಲ್ಡ್ ಅಲ್ಲಿ ದೇರ್ ಇಸ್ ಅ ಡಿಫ್ರೆನ್ಸ್ ಇನ್ ದ ಟೆಂಪ್ರೇಚರ್ ಅಬ್ಸರ್ವ್ ಮಾಡಿದಿರಾ ಹಾಟ್ ವಾಟರ್ನ ತುಂಬ ಹೊತ್ತು ಹಾಗೆ ಇಟ್ಟರೆ ಅದು ತಣ್ಣಗಾಗಿದ್ರೆ ಅದು ಮೇಲ್ಗಡೆ ಸ್ವಲ್ಪ ಟೆಂಪ್ರೇಚರು ಕೂಲ್ ಇದ್ದಂಗೆ ಇರುತ್ತೆ ಒಳಗಡೆ ಟೆಂಪ್ರೇಚರು ಡಿಫ್ರೆನ್ಸ್ ಇರುತ್ತೆ ಅಂದರೆ ಸ್ವಲ್ಪ ಬಿಸಿ ಸ್ವಲ್ಪ ತಣ್ಣಗಿರುತ್ತೆ ಸೊ ದಿಸ್ ಈಸ್ ಡ್ಯೂ ಟು ಕಂಡಕ್ಷನ್ ಕಂಡಕ್ಷನ್ ಅಂತಂದರೆ ದೇರ್ ಇಸ್ ಎ ಎಕ್ಸ್ಚೇಂಜ್ ಆಫ್ ಹೀಟ್ ಅಂದರೆ ಹೀಟ್ ಏನಾಗ್ತಾ ಇರುತ್ತೆ ಕಂಪ್ಲೀಟ್ ಹೀಟ್ ಆಗಿರುತ್ತೆ ಸಿ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟು ಅದು ವೇರಿಯೇಷನ್ ಇರುತ್ತೆ ಲಿಕ್ವಿಡ್ಸಲ್ಲಿ ಈಗ ಎಕ್ಸಾಂಪಲ್ ನಾವು ನೀರನ್ನ ವಾಟರ್ನ ನಾವು ಹೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಇಲ್ಲಿ ಹೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಇದು ಹೀಟ್ ಆಗಿ ಈ ಪಾರ್ಟಿಕಲ್ ಏನಾಗುತ್ತೆ ಮೇಲ್ಗಡೆ ಹೋಗುತ್ತೆ ಓಕೆ ಸೊ ಹೀಟ್ ಆಗಿರೋ ಪಾರ್ಟಿಕಲ್ ಮತ್ತೆ ಅದು ಕೆಳಗಡೆ ಬರುತ್ತೆ ಸೊ ಹಾಗೆ ಎಕ್ಸ್ಚೇಂಜ್ ಆಗಿ ಡ್ಯೂ ಟು ದ ಮೋಷನ್ ಆಫ್ ಎ ಪಾರ್ಟಿಕಲ್ಸ್ ದ ಗೋಯಿಂಗ್ ಟು ಬಿ ಹೀಟೆಡ್ ಈ ಲಿಕ್ವಿಡ್ಸ್ ಮತ್ತು ಗ್ಯಾಸ್ಗಳಲ್ಲಿ ಏನಾಗ್ತಾ ಹೋಗುತ್ತೆ ಪಾರ್ಟಿಕಲ್ಸು ಕೆಳಗಡೆ ಇರೋವಂಥ ಪಾರ್ಟಿಕಲ್ಸ್ ಮೇಲ್ಗಡೆ ಹೋಗುತ್ತೆ ಮೇಲ್ಗಡೆ ಇರೋವಂಥ ಪಾರ್ಟಿಕಲ್ಸ್ ಕೆಳಗಡೆ ಬರುತ್ತೆ ಸೊ ಹಾಗೆ ಪಾರ್ಟಿಕಲ್ಸ್ ಫುಲ್ಲು ಮೂವ್ ಆಗ್ತಾ ಇರುತ್ತೆ ಹಿಂಗೆ ಮೂವ್ ಆಗ್ತಾ ಹೀಟು ಕಂಪ್ಲೀಟ್ ಓವರ್ಆಲ್ ದ ಲಿಕ್ವಿಡ್ ಸರ್ಫೇಸ್ ಹೀಟ್ ಆಗಿರುತ್ತೆ ಬಟ್ ಇನ್ ದ ಕೇಸ್ ಆಫ್ ಕಂಡಕ್ಷನ್ ಏನಾಗುತ್ತೆ ಕಂಡಕ್ಷನಲ್ಲಿ ಪಾರ್ಟಿಕಲ್ಸ್ ಮೂವ್ ಆಗಲ್ಲ ಬಟ್ ಅಲ್ಲಿ ಏನಾಗ್ತಿರುತ್ತೆ ಟೆಂಪ್ರೇಚರ್ ಡಿಫ್ರೆನ್ಸ್ ಇರೋದ್ರಿಂದ ಹೀಟೇ ಟ್ರಾನ್ಸ್ಫರ್ ಆಗುತ್ತೆ ಹೀಟೇ ಮೂವ್ ಆಗುತ್ತೆ ಅಂದರೆ ಇಲ್ಲಿ ಹಾಟ್ ಇದಿರುತ್ತೆ ಇಲ್ಲಿ ಕೋಲ್ಡ್ ಇರುತ್ತೆ ಯಾವಾಗಲೂ ಟೆಂಪ್ರೇಚರು ಅಥವಾ ಹೀಟು ಹಾಟರ್ ಬಾಡಿ ಟು ಕೋಲ್ಡರ್ ಬಾಡಿ ಯೂಶ್ವಲಿ ಮೂವ್ ಆಗುತ್ತೆ ಸೊ ಹಾಗೆ ಮೂವ್ ಆಗ್ತಾ ಇರುತ್ತೆ ಈ ಪಾರ್ಟಿಕಲ್ಸ್ ಮೂವ್ ಆಗಲ್ಲ ವಿತೌಟ್ ದ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್ ಆಫ್ ಅ ಸಬ್ಸ್ಟೆನ್ಸ್ ದ ಹೀಟ್ ಈಸ್ ಟ್ರಾನ್ಸ್ಫರ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್ ಪಾಯಿಂಟ್ ಆಫ್ ಅ ಸಬ್ಸ್ಟೆನ್ಸ್ ಈಸ್ ವಾಟ್ ವಿ ಕಾಲ್ ಕಂಡಕ್ಷನ್ ಕಂಡಕ್ಷನ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದ ಕೇಸಸ್ ಆಫ್ ಮೆಟಲ್ಸ್ ಮೆಟಲ್ಸಲ್ಲಿ ಈ ಕಂಡಕ್ಷನ್ ಪ್ರೋಸೆಸ್ ಆಗೋದು ಆ್ಯಂಡ್ ಆಲ್ಸೋ ಡ್ಯೂರಿಂಗ್ ದ ಕಂಡಕ್ಷನ್ ದ ರಾಡ್ ಯಾರ್ ಇನ್ ಎನಿ ಅದರ್ ಕಂಡಕ್ಟರ್ ಅಲ್ಲಿ ಏನಾಗ್ತಾ ಇರುತ್ತೆ ಅಲ್ಲಿ ನಾವು ಟೆಂಪ್ರೇಚರ್ ಒಂದು ಸ್ಟಡಿ ಸ್ಟೇಟ್ನ ಅದು ರೀಚ್ ಆಗುತ್ತೆ ಆ ರೀಚ್ ಆದಮೇಲೆ ಒಂದು ಹೀಟ್ ಈಸ್ ಸಪ್ಲೈ ಟು ದ ರಾಡ್ ಸಿ ಹೀಟ್ನ ನಾವು ಸಪ್ಲೈ ಮಾಡ್ತಾ ಇದ್ದೀವಿ ಅಂತ ಅಂದರೆ ಸೊ ಪಾರ್ಟ್ಲಿ ಹೀಟ್ ಈಸ್ ಕಂಡಕ್ಟೆಡ್ ಆ್ಯಂಡ್ ಪಾರ್ಟ್ಲಿ ಹೀಟ್ ಈಸ್ ಯುಟಿಲೈಸ್ಡ್ ಆಸ್ ಅ ಇನ್ಕ್ರೀಸ್ ಇನ್ ಟೆಂಪ್ರೇಚರ್ ಅದು ಸ್ವಲ್ಪ ಹೀಟ್ನ ಅಬ್ಸರ್ವ್ ಮಾಡ್ಕೊಳುತ್ತೆ ಆ್ಯಂಡ್ ಹೀಟ್ನ ಟೆಂಪ್ರೇಚರ್ನ ಅದು ಇನ್ಕ್ರೀಸ್ ಮಾಡೋಕ್ಕೆ ಮೂವ್ ಆಗುತ್ತೆ ಸೊ ಇಫ್ ದ ಹೀಟ್ ಕಂಟಿನ್ಯೂ ಆಗ್ತಾ ಇದೆ ಹೀಟ್ ಮಾಡ್ತಾ ಇದ್ದೀವಿ ಅಂತಂದರೆ ಫ್ರಮ್ ಇಟ್ ದ ಟೆಂಪ್ರೇಚರ್ ಆಫ್ ದ ರೌಡ್ ರಿಮೈನ್ಸ್ ಕಾನ್ಸ್ಟೆಂಟ್ ಸೊ ಸಚ್ ಸ್ಟಡಿ ಟೆಂಪ್ರೇಚರ್ ಅದನ್ನು ನಾವೇನಂತ ಕರಿತೀವಿ ಸ್ಟಡಿ ಸ್ಟೇಟ್ ಅಂತ ಕರಿತಾ ಹೋಗ್ತೀವಿ ಸೊ ಅದೆಲ್ಲ ಬೇಕಾಗಿಲ್ಲ ನಿಮಗೆ ಸೊ ವಾಟ್ ಈಸ್ ಮೀನ್ ಬೈ ಕಂಡಕ್ಷನ್ ಅಂದರೆ ಗೊತ್ತಿರಲಿ ಕಂಡಕ್ಷನ್ ಈಸ್ ಅ ಪ್ರೋಸೆಸ್ ಬಿಟ್ವೀನ್ ಪ್ರೋಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಹೀಟ್ ಫ್ರಮ್ ಒನ್ ಪಾಯಿಂಟ್ ಟು ದ ಅನದರ್ ಪಾಯಿಂಟ್ ಇನ್ ಕಾಂಟ್ಯಾಕ್ಟ್ ವಿತ್ ದ ಸಬ್ಸ್ಟೆನ್ಸ್ ಡ್ಯೂ ಟು ದ ಟೆಂಪ್ರೇಚರ್ ಗ್ರೇಡಿಯಂಟ್ ಟೆಂಪ್ರೇಚರ್ ಗ್ರೇಡಿಯಂಟ್ ಅಂದರೆ ಕೇಳ್ಬೋದು ವಾಟ್ ಈಸ್ ಟೆಂಪ್ರೇಚರ್ ಗ್ರೇಡಿಯಂಟ್ ದೇರ್ ಈಸ್ ಅ ಡಿಫ್ರೆನ್ಸ್ ಇನ್ ದ ಟೆಂಪ್ರೇಚರ್ ಅಲಾಂಗ್ ದ ಸರ್ಫೇಸ್ ಡಿಫ್ರೆನ್ಸ್ ಇನ್ ದ ಟೆಂಪ್ರೇಚರ್ ಅಲಾಂಗ್ ದ ಸರ್ಫೇಸ್ ಈಸ್ ವಾಟ್ ವಿ ಕಾಲ್ಡ್ ಟೆಂಪ್ರೇಚರ್ ಗ್ರೇಡಿಯಂಟ್ ಅಂದರೆ ಇಲ್ಲಿ ಹೀಟ್ ಇರುತ್ತೆ ಇಲ್ಲಿ ಕೋಲ್ಡ್ ಇರುತ್ತೆ ದೇರ್ ಇಸ್ ಅ ಟೆಂಪ್ರೇಚರ್ ವೇರಿಯೇಷನ್ ಇನ್ ಬಿಟ್ವೀನ್ ದೀಸ್ ಟು ಸೊ ದಿಸ್ ಈಸ್ ವಾಟ್ ವಿ ಕಾಲ್ ಟೆಂಪ್ರೇಚರ್ ಗ್ರೇಡಿಯಂಟ್ ಓಕೆ ಸೊ ದ ಪ್ರೋಸೆಸ್ ಆಫ್ ಹೀಟ್ ಟ್ರಾನ್ಸ್ಫರ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್ ಥ್ರೂಔಟ್ ದ ಸಬ್ಸ್ಟೆನ್ಸ್ ವಿತೌಟ್ ದ ಆ್ಯಕ್ಚುಯಲ್ ಮೂಮೆಂಟ್ ಆಫ್ ಅ ಪಾರ್ಟಿಕಲ್ ವಿತ್ ಆ್ಯಕ್ಚುಯಲ್ ಮೂಮೆಂಟ್ ಆಫ್ ಅ ಪಾರ್ಟಿಕಲ್ ಅಂತ ಅಂದರೆ ನೆಕ್ಸ್ಟ್ ಬರ್ತಾ ಹೋಗುತ್ತೆ ಕಂಡಕ್ಷನ್ ಕನ್ವೆಕ್ಷನ್ ಆ್ಯಂಡ್ ರೇಡಿಯೇಷನ್ ಅಂತ ಮೂರು ಡಿಸ್ಟಿಂಕ್ಟ್ ಪ್ರೋಸೆಸ್ ಇದೆ ದ ಟ್ರಾನ್ಸ್ಫರ್ ಮೋಡ್ ಆಫ್ ಹೀಟ್ ಟ್ರಾನ್ಸ್ಫರಲ್ಲಿ ಫಸ್ಟ್ ಒನ್ನು ಕಂಡಕ್ಷನ್ನು
ಕಂಡಕ್ಷನ್ ಅಂದರೆ ಒಂದು ಕಾಂಟ್ಯಾಕ್ಟ್ ಇರೋದ್ರಿಂದ ಹೀಟು ಟ್ರಾನ್ಸ್ಫರ್ ಆಗ್ತಾ ಇದ್ರೆ ಅದನ್ನು ಕಂಡಕ್ಟ್ ಅಂತ ಕರಿತೀವಿ. ಅಥವಾ ವಿತೌಟ್ ದ ಆ್ಯಕ್ಚುಯಲ್ ಮೂಮೆಂಟ್ ಆಫ್ ಅ ಮೋಷನ್ ಆಫ್ ಅ ಪಾರ್ಟಿಕಲ್ಸ್ ದ ಸಬ್ಸ್ಟೆನ್ಸ್ ಇಸ್ ಗೋಯಿಂಗ್ ಟು ಹೀಟ್ ಅಪ್ ಆರ್ ಕಾಲ್ ಇಟ್ ಆಸ್ ಕಂಡಕ್ಷನ್. ಬಟ್ ಕನ್ವೆಕ್ಷನ್ನಲ್ಲಿ ಏನಾಗುತ್ತೆ, ಇಲ್ಲಿ ಅನದರ್ ಸಬ್ಸ್ಟೆನ್ಸಸ್ ವಿತೌಟ್ ಆ್ಯಕ್ಚುಯಲ್ ಮೂಮೆಂಟ್ ಆಫ್ ಅ ಪಾರ್ಟಿಕಲ್, ನೆಕ್ಸ್ಟ್ ಥಿಂಗ್ ಈಸ್ ವಿತ್ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್ಸ್, ಅದು ಕನ್ವೆಕ್ಷನಲ್ಲಿ. ಕಂಡಕ್ಷನಲ್ಲಿ ವಿತೌಟ್ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್, ಇಲ್ಲಿ ವಿತೌಟ್ ಅನ್ನೋದು ನೆನಪಿರಬೇಕು. ವಿತೌಟ್ ದ ಆ್ಯಕ್ಚುಯಲ್ ಮೂಮೆಂಟ್ ಆಫ್ ಅ ಪಾರ್ಟಿಕಲ್, ಇಲ್ಲಿ ಏನಾಗ್ತಿರುತ್ತೆ, ಲಿಕ್ವಿಡ್ಗಳಲ್ಲಿ ಪಾರ್ಟಿಕಲೇ ಮೂವ್ ಆಗ್ತಾ ಇರುತ್ತೆ ಮೇಲೆ ಕೆಳಗೆ. ಹೀಟ್ ಇಲ್ಲಿ ಇದು ಹೀಟ್ ಆಗುತ್ತೆ, ಹೀಟ್ ಆಗ್ತಿದ್ದಂಗೆ ಅದು ಅಪ್ಪರ್ ಸೈಡ್ ಹೋಗುತ್ತೆ. ಸೊ ದ ಅಪ್ಪರ್ ಪಾರ್ಟಿಕಲ್ಸ್ ಗೋಯಿಂಗ್ ಟು ಬಿ ಕಮ್ಸ್ ಡೌನ್, ಅಂದರೆ ಮೇಲ್ಗಡೆ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಕೆಳಗಡೆ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಈ ಟೆಂಪ್ರೇಚರಲ್ಲಿ ಹೀಟ್ ಆಗಿರುತ್ತೆ, ಮೇಲ್ಗಡೆ ಹೋಗುತ್ತೆ. ಸೊ ದಿ ಪಾರ್ಟಿಕಲ್ ಕೆಳಗಡೆ ಬರುತ್ತೆ. ಸೊ ಹಾಗೆ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್, ದ ಹೀಟ್ ಈಸ್ ಟ್ರಾನ್ಸ್ಫರ್ಡ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್, ಒನ್ ಪಾಯಿಂಟ್ ಟು ಅನದರ್ ಪಾಯಿಂಟ್. ದಿಸ್ ಆರ್ ಆಲ್ ಇಸ್ ದಿಸ್ ಈಸ್ ವಾಟ್ ವಿ ಕಾಲ್ಡ್ ಕನ್ವೆಕ್ಷನ್. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಇನ್ ಡೀಟೇಲ್ ಅಬೌಟ್ ದಟ್. ಸೊ ಇನ್ ದಿಸ್ ಪ್ರೋಸೆಸ್, ಕಂಡಕ್ಷನ್ ಪ್ರೋಸೆಸ್ ವಿತೌಟ್ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್, ದ ಹೀಟ್ ಈಸ್ ಟ್ರಾನ್ಸ್ಫರ್ಡ್, ಅದು ವಿತ್ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಸಬ್ಸ್ಟೆನ್ಸ್. ಓಕೆ, ಇದಕ್ಕೆ ಎಕ್ಸಾಂಪಲ್ ಏನು, ಹೀಟ್ ಫ್ಲೋ ಅಲಾಂಗ್ ದ ರಾಡ್ ಬೈ ಕಂಡಕ್ಷನ್. ಆ್ಯಂಡ್ ಆಲ್ಸೋ ಈಗ ಒಂದು ರಾಡ್ ಇರುತ್ತೆ ಹೀಗೆ, ಈ ರಾಡ್ನ ನಾವು ಹೀಟ್ ಮಾಡ್ತಾ ಇದ್ದೀವಿ, ಆಯಿತಾ, ಹೀಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಈ ರಾಡ್ನ ನಾವೇನಾದರೂ ಇಟ್ಕೊಂಡ್ರೆ ಏನಾಗುತ್ತೆ, ಹೀಟ್ ಈಸ್ ಟ್ರಾನ್ಸ್ಫರ್, ಇಲ್ಲಿ ಹೀಟ್ ಮಾಡ್ತಾ ಇರ್ತೀವಿ, ಹಾಗಂತ ನಾವು ಇಲ್ಲಿ ಹೋಲ್ಡ್ ಮಾಡಿದ್ರೆ ಅದನ್ನು ನಾವು ಈಗ ಇಟ್ಕೊಂಡ್ವಿ ಅಂತ ಅಂದರೆ ಕೈ ಏನಾಗುತ್ತೆ, ಸುಡುತ್ತೆ. ದ ಹ್ಯಾಂಡ್ ಬರ್ನ್ಸ್ ಡ್ಯೂ ಟು ದ ಹಾಟ್ ರಾಡ್ ಡ್ಯೂ ಬೈ ಕಂಡಕ್ಷನ್ ಪ್ರೋಸೆಸ್. ಕಂಡಕ್ಷನ್ ಪ್ರೋಸೆಸ್ಸಿಂದ ಏನಾಗ್ತಾ ಹೋಗುತ್ತೆ, ಕೈ ಸುಡುತ್ತೆ. ಸೊ ಹೀಟ್ ಫ್ಲೋ ಅಲಾಂಗ್ ದ ರಾಡ್, ಇಲ್ಲಿ ನಾವು ಹೀಟ್ ಮಾಡಿದ್ರೆ ಇಟ್ ಫ್ಲೋ ಅಲಾಂಗ್ ದ ರಾಡ್, ಎಷ್ಟು ಉದ್ದ ಇರುತ್ತೆ ಅಷ್ಟು ಉದ್ದ ಕೂಡ ಅದು ಹೀಟ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ದ ಹಾಟ್ ರಾಡ್ ಬರ್ನ್ಸ್ ದ ಹ್ಯಾಂಡ್ ಬೈ ದ ಕಂಡಕ್ಷನ್ ಪ್ರೋಸೆಸ್, ಬೈ ದ ಕಂಡಕ್ಷನ್ ಪ್ರೋಸೆಸ್ ದ ಹಾಟ್ ರಾಡ್ ಗೋಯಿಂಗ್ ಟು ಬಿ ಬರ್ನ್ಡ್. ಸೊ ದಿಸ್ ಈಸ್ ವಾಟ್ ವಿ ಕಾಲ್ಡ್ ಕಂಡಕ್ಷನ್. ಆ್ಯಂಡ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ಡ್ ಅಬೌಟ್ ಕನ್ವೆಕ್ಷನ್ ಆ್ಯಂಡ್ ರೇಡಿಯೇಷನ್. ವಾಟ್ ಆರ್ ದ ಮೋಡ್ಸ್ ಆಫ್ ಹೀಟ್ ಟ್ರಾನ್ಸ್ಫರ್? ದೇರ್ ಆರ್ 3 ಮೋಡ್ಸ್ ಆಫ್ ಹೀಟ್ ಟ್ರಾನ್ಸ್ಫರ್: ಕಂಡಕ್ಷನ್, ಕನ್ವೆಕ್ಷನ್ ಆ್ಯಂಡ್ ರೇಡಿಯೇಷನ್. ಫಾರ್ ಅಮೌಂಗ್ ದಟ್ ಫಸ್ಟ್ ಥಿಂಗ್ ಈಸ್ ಕಂಡಕ್ಷನ್. ವಾಟ್ ಈಸ್ ಮೀನ್ ಬೈ ಕಂಡಕ್ಷನ್ ಇನ್ ದ ಸೆನ್ಸ್ ದೀಸ್ ಥಿಂಗ್ಸ್, ಅಂದರೆ ದ ಪ್ರೋಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಹೀಟ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್ ಪಾಯಿಂಟ್ ಇನ್ ಕಾಂಟ್ಯಾಕ್ಟ್ ವಿತ್ ಅ ಸಬ್ಸ್ಟೆನ್ಸ್, ಅಥವಾ ಇನ್ನೊಂದನ್ನು ಒನ್ ಪಾಯಿಂಟ್ ಟು ಅನದರ್ ಸಬ್ಸ್ಟೆನ್ಸ್ ವಿತೌಟ್ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್ ಆಫ್ ಅ ಸಬ್ಸ್ಟೆನ್ಸ್. ವಿತೌಟ್ ದ ಆ್ಯಕ್ಚುಯಲ್ ಮೋಷನ್ ಆಫ್ ಅ ಪಾರ್ಟಿಕಲ್, ದ ಹೀಟ್ ಇಸ್ ಟ್ರಾನ್ಸ್ಫರ್ಡ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್. ದಿಸ್ ಈಸ್ ವಾಟ್ ವಿ ಕಾಲ್ಡ್ ಕಂಡಕ್ಷನ್. ಓಕೆ, ಸೊ ಇನ್ ದ ನೋಟ್ಸ್ ಯು ಹ್ಯಾವ್ ಟು ರೈಟ್ ಡೌನ್ ಅಬೌಟ್ ಅಡಿಯಾಬ್ಯಾಟಿಕ್ ಪ್ರೋಸೆಸ್. ಇನ್ ದ ಪ್ರಿವಿಯಸ್ ಕ್ಲಾಸ್ ವಿ ಆರ್ ಡಿಸ್ಕಸ್ಡ್ ಅಬೌಟ್ ಐಸೋಥರ್ಮಲ್ ಪ್ರೋಸೆಸ್ ಆಲ್ಸೋ. ವಾಟ್ ಈಸ್ ಮೀನ್ ಬೈ ಐಸೋಥರ್ಮಲ್ ಪ್ರೋಸೆಸ್? ವಾಟ್ ಆರ್ ದ ಕಾನ್ಸೆಪ್ಟ್ಸ್ ರಿಗಾರ್ಡಿಂಗ್ ದಿಸ್? ಐಸೋಥರ್ಮಲ್ ಪ್ರೋಸೆಸ್ ಅಂತ ಅಂದರೆ, ಐಸೋಥರ್ಮಲ್ ಪ್ರೋಸೆಸ್ ಈಸ್ ಅ ಥರ್ಮೋಡೈನಮಿಕ್ ಪ್ರೋಸೆಸ್ ಇನ್ ವಿಚ್ ಹೀಟ್ ಈಸ್ ಟ್ರಾನ್ಸ್ಫರ್ ಇನ್ ಟು ಆರ್ ಔಟ್ ಆಫ್ ದ ಸಿಸ್ಟಮ್. ಇದರಲ್ಲಿ ಅಡಿಯಾಬ್ಯಾಟಿಕ್ ಪ್ರೋಸೆಸ್ಸಲ್ಲಿ ದರ್ ಈಸ್ ನೋ ಹೀಟ್ ಟ್ರಾನ್ಸ್ಫರ್ ಇನ್ ಆ್ಯಂಡ್ ಔಟ್ ಆಫ್ ದ ಸಿಸ್ಟಮ್. ಹೀಟ್ ಏನಾಗಲ್ಲ, ಇನ್ ಮತ್ತೆ ಔಟ್ ಆಫ್ ದ ಸಿಸ್ಟಮಲ್ಲಿ ಟ್ರಾನ್ಸ್ಫರ್ ಆಗಲ್ಲ. ಯಾವುದರಲ್ಲಿ? ಅಡಿಯಾಬ್ಯಾಟಿಕ್ ಪ್ರೋಸೆಸ್ಸಲ್ಲಿ. ಅದೇ ಐಸೋಥರ್ಮಲ್ ಪ್ರೋಸೆಸ್ಸಲ್ಲಿ ದೇರ್ ಇಸ್ ಎ ಎಕ್ಸ್ಚೇಂಜ್ ಆಫ್ ಹೀಟ್ ಬಿಟ್ವೀನ್ ಸಿಸ್ಟಮ್ ಆ್ಯಂಡ್ ದ ಸರೌಂಡಿಂಗ್ಸ್, ರೈಟ್? ಅದೇ ಥರ ಆ ಐಸೋಥರ್ಮಲ್ ಪ್ರೋಸೆಸ್ಸು ಸ್ಲೋ ಪ್ರೋಸೆಸ್ಸು, ಅಡಿಯಾಬ್ಯಾಟಿಕ್ ಪ್ರೋಸೆಸ್ಸು ರ್ಯಾಪಿಡ್ ಪ್ರೋಸೆಸ್ಸು. ಇಲ್ಲಿ ಅಲ್ಲಿ ಹೀಟು ಸಿಸ್ಟಮ್ ಮತ್ತು ಸರೌಂಡಿಂಗ್ಸಲ್ಲಿ ಎಕ್ಸ್ಚೇಂಜ್ ಆಗಿಬಿಡುತ್ತೆ. ಬಟ್ ಇನ್ ದ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ದ ಎನರ್ಜಿ ಈಸ್ ಟ್ರಾನ್ಸ್ಫರ್ಡ್ ಓನ್ಲಿ ಆ್ಯಸ್ ವರ್ಕ್. ಓಕೆ, ಸೊ ಅಂದರೆ ಟ್ರಾನ್ಸ್ಫರ್ ಆಗದೇ ಇರುವಂಥ ಎನರ್ಜಿ ಏನಾಗಿರುತ್ತೆ ಅಂತ ಅಂದರೆ ದಟ್ ಎನರ್ಜಿ ಈಸ್ ಟ್ರಾನ್ಸ್ಫರ್ಡ್ ಓನ್ಲಿ ಆ್ಯಸ್ ಅ ವರ್ಕ್. ಇದಕ್ಕೆ ಎಕ್ಸಾಂಪಲ್ಸ್ ಏನು, ಸೈಕಲ್ಸ್ ಆಫ್ ಹೀಟ್ ಇಂಜಿನ್ ಈಸ್ ಒನ್ ಆಫ್ ದ ಎಕ್ಸಾಂಪಲ್ ಫಾರ್ ದ ಅಡಿಯಾಬ್ಯಾಟಿಕ್ ಪ್ರೋಸೆಸ್. ಸೈಕಲ್ಸ್ ಆಫ್ ಹೀಟ್ ಇಂಜಿನ್ ಅಂತ ಅಂದರೆ ಒಂದು ಸಿಲಿಂಡರ್ ಇರುತ್ತೆ, ಸಿಲಿಂಡರಲ್ಲಿ ಥರ್ಮೋಡೈನಮಿಕ್ ಗ್ಯಾಸ್ನ ಫಿಲ್ ಮಾಡಿರ್ತಾರೆ, ಗ್ಯಾಸ್ ಅಥವಾ ಲಿಕ್ವಿಡ್ನ. ಸೊ ಆ ಗ್ಯಾಸ್ನ ಇಲ್ಲಿ ಫಿಲ್ ಮಾಡಿರ್ತಾರೆ ಅಂತ ಅಂದರೆ ಇಲ್ಲಿ ಒಂದು ಪಿಸ್ಟನ್ ಕೊಟ್ಟಿರ್ತಾರೆ. ಓಕೆ, ಪಿಸ್ಟನ್ ಹೀಗೆ.
ಸೊ ಇಲ್ಲಿ ಗ್ಯಾಸ್ ಇದೆ ಇಲ್ಲಿ ಒಂದು ಪಿಸ್ಟನ್ ಅಂದ್ರೆ ಅದು ಫುಲ್ ಕಂಪ್ಲೀಟ್ ಕವರ್ ಆಗಿರುತ್ತೆ ಎಲ್ಲೂ ಕೂಡ ಗ್ಯಾಸ್ ಇಮೂವ್ ಆಗಕ್ಕೆ ಸಾಧ್ಯನೇ ಇರಲ್ಲ ಸೊ ಅದು ಇನ್ಸುಲೇಟೆಡ್ ಸೊ ಅದನ್ನ ನಾವೇನಾದರೂ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಹೀಗೆ ಓಕೆ ಸಡನ್ ಆಗಿ ಎಕ್ಸ್ಪ್ಯಾಂಡ್ ಸಡನ್ ಕಂಪ್ರೆಷನ್ ಮಾಡಿದ್ರೆ ಆ ಪ್ರೋಸೆಸ್ನ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಅಂತ ಕರಿತೀವಿ ಸ್ಲೋ ಕಂಪ್ರೆಷನ್ ಆ್ಯಂಡ್ ಸ್ಲೋ ಎಕ್ಸ್ಪ್ಯಾನ್ಷನ್ ಇಸ್ ಕಾಲ್ಡ್ ಐಸೋಥರ್ಮಲ್ ಪ್ರೋಸೆಸ್ ಓಕೆ ಐಸೋ ಥರ್ಮಲ್ ಪ್ರೋಸೆಸ್ ಅಂದರೆ ಸ್ಲೋ ಪ್ರೋಸೆಸ್ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಅಂತ ಅಂದರೆ ಇಟ್ ಈಸ್ ಅ ರ್ಯಾಪಿಡ್ ಪ್ರೋಸೆಸ್ ಸೊ ಇದು ರ್ಯಾಪಿಡ್ ಪ್ರೋಸೆಸ್ ಆಗಿರೋದ್ರಿಂದ ಹೀಟು ವರ್ಕಾಗಿ ಕನ್ವರ್ಟ್ ಆಗಿಬಿಡುತ್ತೆ ಹೀಟು ಈ ಸರೌಂಡಿಂಗ್ಸ್ಗೆ ಸ್ಪ್ರೆಡ್ ಆಗೋಕ್ಕೆ ಅಲ್ಲಿ ಟೈಮ್ ಸಿಗೋದಿಲ್ಲ ಅಡಿಯಾಬ್ಯಾಟಿಕ್ ಪ್ರೋಸೆಸ್ಸಲ್ಲಿ ಓಕೆ ಸೊ ದೀಸ್ ಆರ್ ದ ಥಿಂಗ್ಸ್ ರಿಗಾರ್ಡಿಂಗ್ ದ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಎರಡಕ್ಕೂ ಡಿಫ್ರೆನ್ಸ್ ಏನು ಅಂತ ಗೊತ್ತಾಯ್ತಲ್ಲ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಐಸೋಥರ್ಮಲ್ ಅಂದರೆ ಐಸೋ ಟೆಂಪ್ರೇಚರ್ ಇಸ್ ಕಾನ್ಸ್ಟೆಂಟ್ ಅಡಿಯಾಬ್ಯಾಟಿಕ್ ಪ್ರೋಸೆಸ್ಸಲ್ಲಿ ಟೆಂಪ್ರೇಚರ್ ಇಸ್ ನಾಟ್ ಕಾನ್ಸ್ಟೆಂಟ್ ಇನ್ ದ ಕೇಸ್ ಆಫ್ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಆ್ಯಂಡ್ ಆಲ್ಸೋ ನೆಕ್ಸ್ಟ್ ಒನ್ ಇಟ್ ಈಸ್ ಹೀಟ್ ಟ್ರಾನ್ಸ್ಫರ್ಡ್ ನೋ ಹೀಟ್ ಟ್ರಾನ್ಸ್ಫರ್ಡ್ ಇನ್ ಅಡಿಯಾಬ್ಯಾಟಿಕ್ ಹೀಟ್ ಟ್ರಾನ್ಸ್ಫರ್ಡ್ ಇನ್ ಐಸೋಥರ್ಮಲ್ ದೆನ್ ಎನರ್ಜಿ ಇಸ್ ಟ್ರಾನ್ಸ್ಫರ್ಡ್ ಓನ್ಲಿ ಆಸ್ ವರ್ಕ್ ಅದರಲ್ಲಿ ಎನರ್ಜಿ ಇಸ್ ಟ್ರಾನ್ಸ್ಫರ್ಡ್ ಟು ದ ಸರೌಂಡಿಂಗ್ಸ್ ಐಸೋಥರ್ಮಲ್ ಇಸ್ ಅ ಸ್ಲೋ ಪ್ರೋಸೆಸ್ ಅಡಿಯಾಬ್ಯಾಟಿಕ್ ಇಸ್ ಅ ರ್ಯಾಪಿಡ್ ಪ್ರೋಸೆಸ್ ದಟ್ಸ್ ಅ ಎಕ್ಸಾಂಪಲ್ ಫಾರ್ ದ ಐಸೋಥರ್ಮಲ್ ಪ್ರೋಸೆಸ್ ಇಸ್ ಮೆಲ್ಟಿಂಗ್ ಆಫ್ ಐಸ್ ಸೊ ಇಯರ್ ದ ಎಕ್ಸಾಂಪಲ್ ಇಸ್ ಸೈಕಲ್ಸ್ ಆಫ್ ಹೀಟ್ ಇಂಜಿನ್ ಸೊ ದ ನೆಕ್ಸ್ಟ್ ಥಿಂಗ್ ಇಸ್ ದೀಸ್ ಆರ್ ದ ಥಿಂಗ್ಸ್ ರಿಗಾರ್ಡಿಂಗ್ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ದೆನ್ ನೆಕ್ಸ್ಟ್ ಹೆಡ್ಡಿಂಗ್ ಹಾಕಿರಿ ಮೋಡ್ ಆಫ್ ಹೀಟ್ ಟ್ರಾನ್ಸ್ಫರ್ ಅಂತ ಹೀಟ್ ಈಸ್ ಟ್ರಾನ್ಸ್ಫರ್ಡ್ ಇನ್ ದ ತ್ರೀ ಡಿಫ್ರೆಂಟ್ ಪ್ರೋಸೆಸ್ ಕಂಡಕ್ಷನ್ ಕನ್ವೆಕ್ಷನ್ ಆ್ಯಂಡ್ ರೇಡಿಯೇಷನ್ ಅದರ್ ಟೂ ಪ್ರೋಸೆಸ್ ಆರ್ ನೆಕ್ಸ್ಟ್ ಡಿಸ್ಕಸ್ಡ್ ಇನ್ ಡೀಟೈಲ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ಓಕೆ ಫಾರ್ ದ ಕಂಡಕ್ಷನ್ ಯು ಹ್ಯಾವ್ ಟು ರೈಟ್ ಡೌನ್ ದ ಡೆಫಿನೇಷನ್ ಬೋತ್ ಫ್ರಮ್ ಇಯರ್ ಟು ಇಯರ್ ಆ್ಯಂಡ್ ಜಸ್ಟ್ ರೈಟ್ ಡೌನ್ ದ ಎಕ್ಸಾಂಪಲ್ ಟು ಓಕೆ ದಿಸ್ ಆರ್ ದ ಥಿಂಗ್ಸ್ ರಿಗಾರ್ಡಿಂಗ್ ಟುಡೇಸ್ ಸೆಷನ್ ಯು ಜಸ್ಟ್ ಗೋಯಿಂಗ್ ಟು ರೈಟ್ ಡೌನ್ ಫ್ರಮ್ ಹಿಯರ್ ಟು ಹಿಯರ್ ಅಬೌಟ್ ಹೀಟ್ ಫ್ಲೋ ಅಲಾಂಗ್ ದ ಕಂಡಕ್ಷನ್ ಬೈ ದ ಹಾಟ್ ರಾಡ್ ಬರ್ನ್ಸ್ ಆ್ಯಂಡ್ ಬೈ ಕಂಡಕ್ಷನ್ ಫ್ರಮ್ ಸ್ಟಿಲ್ ಯು ಹ್ಯಾವ್ ಟು ರೈಟ್ ಡೌನ್ ಓಕೆ ದಿಸ್ ಆರ್ ದ ಥಿಂಗ್ಸ್ ರಿಗಾರ್ಡಿಂಗ್ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಆ್ಯಂಡ್ ಮೋಡ್ಸ್ ಆಫ್ ಹೀಟ್ ಟ್ರಾನ್ಸ್ಫರ್ ದಿಸ್ ಮೋಡ್ ಆಫ್ ಹೀಟ್ ಟ್ರಾನ್ಸ್ಫರ್ ಇಸ್ ಫರ್ದರ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಇನ್ ದ ನೆಕ್ಸ್ಟ್ ಸೆಷನ್ ಓಕೆ ಶಾಲ್ ಐ ವೈಂಡ್ ಅಪ್ ದ ಕ್ಲಾಸ್ ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ಆಸ್ಕ್ ಮೀ ವೈಲ್ ಟೆಸ್ಟಿಂಗ್ ಇಂಡ್ ಆಲ್ ಓಕೆ ಇನ್ ದ ನೋಟ್ಸ್ ಯು ಜಸ್ಟ್ ಕಾಪಿ ಟು ಜಸ್ಟ್ ಕಾಪಿ ದೀಸ್ ಥಿಂಗ್ಸ್ ಟು ಯುವರ್ ನೋಟ್ಸ್ ಓಕೆ ಸ್ಟಿಲ್ ಇನ್ ದ ಅಡಿಯಾಬ್ಯಾಟಿಕ್ ಪ್ರೋಸೆಸ್ ಆ್ಯಂಡ್ ಐಸೋಥರ್ಮಲ್ ಪ್ರೋಸೆಸ್ ಜಸ್ಟ್ ವಿ ಜಸ್ಟ್ ಗೋಯಿಂಗ್ ಟು ಮೆನ್ಷನ್ ದ ಡಿಫ್ರೆನ್ಸಸ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ಓಕೆ ಜಸ್ಟ್ ರೈಟ್ ಡೌನ್ ಫ್ರಮ್ ಹಿಯರ್ ಟು ಹಿಯರ್ ಲೆಟ್ ಎಸ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ಐ ಆಮ್ ಗೋಯಿಂಗ್ ಟು ವೈಂಡ್ ಅಪ್ ದ ಕ್ಲಾಸ್ ಓಕೆ ಥ್ಯಾಂಕ್ ಯು ಆಲ್